ಕರ್ನಾಟಕದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರುವಂತೆ ಒತ್ತಾಯಿಸಿ ಎನ್ಎಸ್ಯು ವತಿಯಿಂದ ಇಂದು ಪ್ರತಿಭಟನೆಯನ್ನ ನಡೆಸಿದ ಜಿಲ್ಲಾಡಳಿತದ ಮೂಲಕ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸಲಾಯಿತು. ಇತ್ತೀಚೆಗೆ ಶಿವಮೊಗ್ಗದ ಕಾಲೇಜೊಂದರಲ್ಲಿ ಕೆಲ ವಿದ್ಯಾರ್ಥಿಗಳು ಬಿಜೆಪಿ ನಾಯಕರ ಪ್ರಚೋದನೆಗೆ ಒಳಪಟ್ಟು ರಾಷ್ಟ್ರಧ್ವಜ ಹಾರಿಸುವ ಜಾಗದಲ್ಲಿ ಕೇಸರಿ ಬಾವುಟ ಹಾರಿಸುವುದರ ಮೂಲಕ ರಾಷ್ಟ್ರದ್ರೋಹ ಕೃತ್ಯ ಎಸಗಿದ್ರು. ಶಿವಮೊಗ್ಗ ಶಾಸಕರು ನಗರದಲ್ಲಿ ಸಾಮರಸ್ಯ ಕಾಪಾಡುವ ಬದಲು ಕೇಸರಿ ಬಾವುಟ ಹಾರಿಸಿದವರನ್ನ ಸಮರ್ಥಿಸುವುದರ ಜೊತೆಗೆ ದೆಹಲಿ ಕೆಂಪುಕೋಟೆಯಲ್ಲಿ ಮುಂದೊಂದು ದಿನ ಭಗವಧ್ವಜ ಹಾರಿಸುತ್ತೇವೆ ಎಂದು ಹೇಳಿಕೆ ನೀಡುವುದರ ಮೂಲಕ ರಾಷ್ಟ್ರಧ್ವಜಕ್ಕೆ ಅವಮಾನ ಮಾಡಿ ರಾಷ್ಟ್ರದ್ರೋಹಿ ಕೆಲಸ ಮಾಡಿರುತ್ತಾರೆ ಎಂದು ಆಕ್ರೋಶವನ್ನ ಹೊರಹಾಕಿದ್ರು. ಇನ್ನು ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಯದರ್ಶಿ ಕೆ ದೇವೇಂದ್ರಪ್ಪ, ರಾಜ್ಯ ಎನ್ಎಸ್ಯುಎ ಕಾರ್ಯದರ್ಶಿ ಎಚ್ಎಸ್ ಬಾಲಾಜಿ, ದಕ್ಷಿಣ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ವಿನಯ್ ತಾಂಡ್ಲೆ ಮತ್ತಿತರರು ಇದ್ದರು. ಇತ್ತೀಚಿನ ದಿನಗಳಲ್ಲಿ ರಾಷ್ಟ್ರಧ್ವಜಕ್ಕೆ ತೀವ್ರ ಅವಮಾನ ಆಗ್ತಾ ಇದೆ. ಶಿವಮೊಗ್ಗ ನಗರದಲ್ಲಿ ಕೇಸರಿ ಪಡೆ ಒಂದು ವಿದ್ಯಾರ್ಥಿಗಳ ಮೂಲಕ ರಾಷ್ಟ್ರಧ್ವಜ ಆರೋಹಣ ಜಾಗದಲ್ಲಿ ಇವತ್ತು ಅಲ್ಲಿ ಒಂದು ಕೇಸರಿ ಧ್ವಜ ಆಚರಿಸಿದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ. ಯಾಕೆಂದರೆ ರಾಷ್ಟ್ರಧ್ವಜ ಆರೋಹಣ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದ ಭಗವಧ್ವಜ ಆಗಲಿ, ಕೇಸರಿ ಆಗಲಿ, ಅಸ್ತ್ರ ಆಗಲಿ, ಬಿಳಿ ಅದು ಹರಂಗಿಲ್ಲ. ಆದರೆ ಈ ಒಂದು ವಿಚಾರವಾಗ ಮಾನ್ಯ ಕೆಪಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು ತೀವ್ರವಾಗಿ ಖಂಡಿಸಿ ಅದನ್ನು ದೇಶದ್ರೋಹ ಅಡಿಯಲ್ಲಿ ಕೇಸ್ ದಾಖಲಿಸಬೇಕು ಅಂದಾಗ ಈಶ್ವರಪ್ಪನವರು ಹೇಳ್ತಾರೆ, ಹೌದು ನಾವು ಆರಿಸಿದ್ದೆ ನಿಜ, ಹೌದು ನಾವು ಆರಿಸಿ ಆರಿಸ್ತೀವಿ. ಇದೇ ಇಷ್ಟೇ ಅಲ್ಲ, ನಾಳೆ ಕೆಂಪುಕೋಟೆಯಲ್ಲೂ ಕೂಡ ನಾವು ಭಗವಂತ ಆದರೆ ಆರಿಸಿ ಆರಿಸ್ತೀವಿ ಅಂತೇಳಿ ಇವತ್ತು ರಾಷ್ಟ್ರದ್ರೋಹಕ್ಕೆ ಅವಮಾನ ಮಾಡಿದ್ದಾರೆ. ನಿನ್ನೆಯೂ ಕೂಡ ಸದನದಲ್ಲಿ ಮೊನ್ನೆ ಈಶ್ವರಪ್ಪನವ್ರ ಬಗ್ಗೆ ಒಂದು ಆ ಒಂದು ಹೇಳಿಕೆ ಬಗ್ಗೆ ನಿಲುವಳಿ ಗೊತ್ತನೆ ಮಂಡನೆ ಮಾಡಬೇಕು ಅಂತೇಳಿ ವಿರೋಧ ಪಕ್ಷಗಳು ಕೇಳಿದಾಗ ಅಲ್ಲಿ ಹೇಳ್ತಾರೆ ಸಚಿವ ಸ್ಪೀಕರ್ ಕಾಗೇರಿ ಅವರು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನೀವು ಯಾವುದಕ್ಕೂ ನಾವು ಅವಕಾಶ ಕೊಡಲ್ಲ ಇದನ್ನ. ಯಾಕೆಂದರೆ ಅವರೆಲ್ಲ ಒಂದು ಕಡೆ ಈಶ್ವರಪ್ಪನವರ ಹೇಳಿಕೆಯನ್ನು ಸಮರ್ಥನೆ ಮಟ್ಟದಲ್ಲಿ ಇವತ್ತು ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಒಂದು ಪಕ್ಷದ ಪರವಾಗಿ ಕೆಲಸ ಮಾಡೋ ರೀತಿಯಲ್ಲಿ ಇವತ್ತು ಆ ಒಂದು ಏನು ಸ್ಪೀಕರ್ ಸ್ಥಾನಕ್ಕೆ ಅಗೌರವ ಮಾಡಿದ್ದಾರೆ. ಅದನ್ನ ಈ ಕೂಡಲೇ ಇವತ್ತು ರಾಜ್ಯ ಎನ್ ಎಸ್ ಎನ್ ಒಂದು ಮನವಿ ಕೊಟ್ಟಿದ್ದೀವಿ, ಈ ಕೂಡಲೇ ಆ ಸ್ಥಾನವನ್ನು ಕಾಗೇರಿ ಅವ್ರ ಸ್ಥಾನವನ್ನು ಅವ್ರಿಗೆ ರಾಜೀನಾಮೆ ಕೊಡಬೇಕು, ಈಶ್ವರಪ್ಪ ಸ್ಥಾನ ರದ್ದು ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕದಲ್ಲಿ ರಾಜ್ಯ ಕರ್ನಾಟಕದಲ್ಲಿ ಈ ಕೂಡಲೇ ರಾಷ್ಟ್ರಪತಿ ಆಡಳಿತ ಏರಬೇಕು ಅಂತ ನಾವು ಇವತ್ತು ರಾಜ್ಯ ಎನ್ ಎಸ್ ಯುಯಿಂದ ಮನವಿ ಕೊಟ್ಟಿದ್ದೀವಿ. ಇವತ್ತು ಇದು ಏನಾದರೂ ಆಗದಿದ್ರೆ ಮುಂದಿನ ದಿನಗಳಲ್ಲಿ ತೀವ್ರವಾದ ಪ್ರತಿಭಟನೆ ಮಾಡೋಕ್ಕೆ ನಾವು ಯಾರು ಕೂಡ ಹಿಂಜರಿಯೋದಿಲ್ಲ ಅಂತೇಳಿ ನಾವು ಈ ಸರ್ಕಾರವನ್ನು ಮತ್ತು ಜಿಲ್ಲಾಡಳಿತ ಎಚ್ಚರಿಸ್ತೀವಿ. ಈ ಕೂಡಲೇ ಕನ್ನಡ ರಾಜ್ಯದಲ್ಲಿ ರಾಷ್ಟ್ರಪತಿ ಆಡಳಿತ ಹೇಳಬೇಕು.